ಓಯ್ ಇದೇ ನಮ್ಮ ಹೊಸ ಮನೆ ಒಂದು ನಿಮಿಷ ಮೊದ ಮೊದಲು ಈ ಮನೆ ಬರ್ತಾ ಇದ್ರಾ ಬಲಗಾಲನ ಎತ್ತಿಟ್ಟು ಬನ್ನಿ ನೀಲ ಇವನು ನನ್ನ ಫ್ರೆಂಡ್ ಸತ್ಯ ನಾನು ಹಾರ್ಮೋನಿಯಂ ಆದ್ರೆ ಇವನು ತಬಲ ಏನ್ ತಬಲಾನೋ ಏನೋ ತಾಯಿ ನೀಲಾಂಬರಿ ಇವನು ನಿಮ್ಮನ್ನ ನೆನೆಸ್ಕೊಳ್ಳದೇ ಇರೋ ದಿನಾನೇ ಇಲ್ಲ ಯಾವ ರಾಗ ಆಡಿದ್ರು ಧೈರ್ಯವಾಗಿ ಇರೋನು ಈ ನೀಲಾಂಬರಿ ರಾಗ ಆಡಿದ್ರೆ ಬೇಕಿ ಬೇಕಿ ಅಳೋನು ನೋಡಿ ನೀವು ಬರ್ತಾ ಇದ್ರಂತ ಈ ಡೋಲು ಡೋಲೆಲ್ಲ ಚಿ ಈ ಹಾಲು ಹಾಲೆಲ್ಲ ಹೇಗೆ ದೇವರ ಪಟಗಳನ್ನ ಸಿಂಗಾರ ಮಾಡಿಬಿಟ್ಟಿದ್ದಾನೆ ನಿಮ್ಮನ್ನ ಸೆಂಟಿಮೆಂಟ್ ಆಗಿ ಒಡಿಬೇಕು ಅಂತ ಅಯ್ಯೋ ಏನಂಜಿ ನಿಮ್ಮನ್ನ ಸೆಂಟಿಮೆಂಟ್ ಆಗಿ ಗೆಲ್ಲಬೇಕು ಅಂತ ಕರೆಕ್ಟ್ ಆಗಿ ಹಾ ಠೀಕ್ ಐ ನೀಲ ಅಲ್ಲಿ ನೋಡು ಶ್ರೀ ವೆಂಕಟರಮಣ ಸ್ವಾಮಿ ಅವರು ನಿಲ್ತಿರೋ ಸ್ಟೈಲ್ ನೋಡು ಸಿಂಗಲ್ ಪೋಸ್ ಡಬಲ್ ಫ್ಯಾಮಿಲಿ ಲೆಫ್ಟ್ ಅಲಮೇಲು ಮಂಗಮ್ಮ ರೈಟ್ ಪದ್ಮಾವತಿ ಇಬ್ಬರು ಹೆಂಡತಿದಿರು ಆ ರೀ ನಿಮಗೊಂದು ಮಾತು ಹೇಳಿದನೆ ಮರೆತು ಬಿಟ್ಟಿದ್ದೆ ನಾವಿಬ್ಬರು ಸೇರಿದ್ರೆ ಒಟ್ಟಿಗೆ ತಿರುಪತಿಗೆ ಬರ್ತೀವಿ ಅಂತ ಬೇಡ್ಕೊಂಡಿದ್ದೆ ಹೋಗೋಣ ಖಂಡಿತ ಹೋಗೋಣ ಜೊತೆಲೇ ಹೋಗೋಣ ಇವನ್ನೂ ಕರ್ಕೊಂಡು ಹೋಗೋಣ ಥ್ಯಾಂಕ್ ಯು ಅಲ್ಲಿ ನೋಡು ದಿವ್ಯ ಮಂಗಳ ಸ್ವರೂಪಿ ಶ್ರೀ ವೇಣುಗೋಪಾಲ ಸ್ವಾಮಿ ಇವರಿಗೂ ಇಬ್ಬರು ಹೆಂಡತಿರು ರುಕ್ಮಿಣಿ ಸತ್ಯಭಾಮ ವಾಹನ ಧನ ಧನ ಅನ್ಬಾರ್ದು ಗೋವು ಅನ್ಬೇಕು ಕೆನ್ನೆ ಹೊಡ್ಕೊಳ್ಳಿ ಆ ಸ್ವಾಮಿ ಲೀಲೆಗಳೇ ಬೇರೆ ನೀವು ಅಷ್ಟರ್ಥ ಮಾಡ್ಕೊಂಡ್ಬಿಟ್ರೆ ಸಾಕು ನಮ್ಮ ಸ್ವಾಮಿ ಲೀಲೆಗಳು ಬೇರೆ ಓಂ ನಮ ಶಿವಾಯ ಓಂ ನಮ ಶಿವಾಯ ಅಲ್ಲಿ ನೋಡು ಶಂಕರ ಇವರಿಗೂ ಇಬ್ಬರು ಹೆಂಡತಿರು ಎಷ್ಟು ಅನ್ಯೋನ್ಯವಾಗಿದ್ದಾರೆ ನೋಡು ತಲೆ ಮೇಲೆ ಗಂಗೆ ಪಕ್ಕದಲ್ಲಿ ಪಾರ್ವತಿ ಸವಾರಿ ಮಾಡಕ್ಕೆ ಎತ್ತು ಎತ್ತು ಅನ್ಬಾರ್ದು ನಂದಿ ಏನ್ ಬೇಕು ಓಹೋ ನಂದಿ ಏನ್ ಬೇಕಾ ಎತ್ತಂಗಿದ್ರು ನಂದಿ ಏನ್ ಬೇಕಾ ತಪ್ಪು ತಪ್ಪು ದಾನೆ ಹೊಡ್ಕೊಂಡೆ ಏನ್ರಿ ಪ್ರತಿ ಸೋಮವಾರ ಶಿವನಿಗೆ ಅಭಿಷೇಕ ಮಾಡಿಸಿದ್ರೆ ಕಷ್ಟ ಎಲ್ಲ ಪರಿಹಾರ ಆಗುತ್ತಂತೆ ಖಂಡಿತ ಮಾಡ್ಸೋಣ ಶಿವನ ಜೊತೆ ಅವ್ರ ಇಬ್ಬರು ಹೆಂಡತಿರಿಗೂ ಅಭಿಷೇಕ ಮಾಡ್ಸೋಣ ಅಲ್ಲಿ ನೋಡು ಹರೋಹರ ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ಇವರಿಗೂ ಇಬ್ಬರು ಹೆಂಡತಿರು ವಲ್ಲಿ ದೇವಸೇನ ವಾಹನ ನವಿಲು ಅಂದ್ರೆ ಮಯೂರ ಇದು ಒಂದೇ ಕಣ ಕರೆಕ್ಟ್ ಆಗಿ ಹೇಳಿದ್ದೀನಿ ಸತ್ಯ ಅವರೇ ಈ ದೇವರ ಪಟಗಳನ್ನೆಲ್ಲ ತಂದಿದ್ದು ನೀವೇನಾ ಹೌದಮ್ಮ ನಾನೇ ಸ್ಪೆಷಲ್ ಆಗಿ ಆರಿಸ್ತಿದ್ದೀನಿ ನೋಡಿ ಈ ಇಬ್ಬರು ಹೆಂಡತಿರಿರೋ ಪಟಗಳನ್ನೆಲ್ಲ ನೋಡ್ತಾ ಇದ್ರೆ ನನಗೇನೋ ಭಯ ಆಗುತ್ತೆ ಗಂಡಸರ ಮನಸ್ಸು ಯಾವಾಗ್ಲೂ ಒಂದೇ ತರ ಇರಲ್ಲ ಮೊದಲು ಈ ಇಬ್ಬರು ಹೆಂಡತಿರಿರೋ ಪಟಗಳನ್ನೆಲ್ಲ ನಿಮ್ಮ ಮನೆಗೆ ತಗೊಂಡು ಹೋಗ್ಬಿಡಿ ಒಂದೇ ಒಂದು ರಾಮನ್ ಫೋಟೋ ಮಾತ್ರ ನಂಗೆ ತಂದ್ಕೊಡಿ ಯಾಕೆಂದ್ರೆ ನನ್ನ ಗಂಡ ಶ್ರೀರಾಮಚಂದ್ರ ಇದ್ದ ಹಾಗೆ ಲೋ ತಬಲಾ ಸರಸ್ವತಿ ಇವಳು ಶಾಕ್ ಆಗ್ಬಾರ್ದು ಅಂತ ಪ್ರಯತ್ನ ಪಟ್ರೆ ಇವಳು ನಮ್ಗೆ ಇಟ್ಲಲ್ಲ ಶಾಕು ಗುರುವೆ ಇದು ಸ್ಟಾರ್ಟಿಂಗು ಹೋಗ್ತಾ ಹೋಗ್ತಾ ಇನ್ನು ಅದೆಷ್ಟು ಶಾಕ್ ಕೊಡ್ತಾಳೋ ಆ ದೇವರೇ ನಿನ್ನ ಕಾಪಾಡ್ಬೇಕು ಮಾಡೋದು ದೇವ್ರ ಮೇಲೆ ಆಗ್ತೀಯ